हेलो फ्रेंड्स, नमस्कार एल्लरिगू। राधास तुळुनाड चानल गे तमगेल्लरिगू सुस्वागत फ्रेंड्स। इवाग नावु नंग मीन पेपर मसाला मत्तु पेपर सुक्क एरडु रेसिपी अन्नु नोडोण फ्रेंड्स। ई वीडियो फुल नोडिबिट्टु निमगे इष्ट आद्रे लाइक माडि नम्म चानल गे सब्सक्राइब आगि। नानिल्ली ओंदु पात्रेगे 4 स्पूनष्टु एण्णेयन्नु हाक्ता इद्दीनि। इवाग एण्णे बिसि आगिदे, नानु अर्ध स्पून मेंते काळु हाक्ता इद्दीनि। इवाग मेंते काळु सिडिता बंदिदे। नानिल्ली ओंदु ईरुळ्ळि, एरडु काय मेणसु, ಒಂದು ಕ್ಯಾಪ್ಸಿಕಂ ಕಟ್ ಮಾಡ್ಕೊಂಡು ಹಾಕ್ತಾ ಇದೀನಿ ಫ್ರೆಂಡ್ಸ್। ನೀವು ಯಾವ ಫಿಶ್ ಆದರೂ ಸರಿ ಈ ವಿಡಿಯೋ ಫುಲ್ ನೋಡಿಬಿಟ್ಟು ಇದೇ ಮೆಥಡ್ ಅಲ್ಲಿ ಒಂದು ಸತಿ ಮಾಡಿ ನೋಡಿ, ತುಂಬಾನೇ ರುಚಿ ಇರುತ್ತೆ। ಇವಾಗ ನಾನು ಇಲ್ಲಿ 2 ಸ್ಪೂನ್ ಅಷ್ಟು ಅರಶಿನ ಪುಡಿ, ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದೀನಿ। ನಾವು ಸಾಮಾನ್ಯವಾಗಿ ಒಣ ಮೆಣಸು, ಕೆಂಪು ಮೆಣಸು ಹಾಕಿಬಿಟ್ಟು ಗ್ರೇವಿ ಎಲ್ಲ ಮಾಡ್ತೀವಿ, ಅದರ ಬದಲಾಗಿ ನೀವು ಒಂದು ಸತಿ ಈ ರೀತಿ ಮಾಡಿ ತುಂಬಾ ಇಷ್ಟಪಡ್ತೀರ ನೀವು। ಒಂದತರ ಡಿಫರೆಂಟ್ ಟೇಸ್ಟ್, ತುಂಬಾನೇ ರುಚಿಯಾಗಿರುತ್ತೆ। ಇವಾಗ ನಾನು ಇಲ್ಲಿ 1 ಸ್ಪೂನ್ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್, 1 ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ 1 ಸ್ಪೂನ್ ಶುಂಠಿ ಪೇಸ್ಟ್ ಹಾಕ್ತಾ ಇದೀನಿ। ನೋಡಿ, 1 ಸ್ಪೂನ್ ಶುಂಠಿ ಪೇಸ್ಟ್ ಹಾಕ್ತಾ ಇದೀನಿ। ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು। ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪಿದು ಹಸಿ ವಾಸನೆ ಎಣ್ಣೆಯಲ್ಲೇ ಹೋಗಬೇಕು, ಆ ರೀತಿ ಚೆನ್ನಾಗಿ ಕರಿಬೇಕು। ತುಂಬಾನೇ ಇಷ್ಟಪಟ್ಟು ಇಷ್ಟ ಆಗುತ್ತೆ ನಿಮಗೆ। ನೋಡಿ, ನಾನು ಇಲ್ಲಿ ಕ್ಯಾಪ್ಸಿಕಂ ಹಾಕಿದ್ದೀನಿ, ನೀವು ಇದ್ದರೆ ಹಾಕಿ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದು। ಇವಾಗ ನಾನು ಇಲ್ಲಿ 2 ಟೊಮೆಟೊ ಕಟ್ ಮಾಡ್ಕೊಂಡು ಹಾಕಿದ್ದೀನಿ, ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ। ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು। ಇವಾಗ ನಾವು ನೀರೇನು ಸೇರಿಸೋದು ಬೇಡ, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು। ಎಣ್ಣೆಯಲ್ಲಿ ಟೊಮೆಟೊ ಚೆನ್ನಾಗಿ ಬಾಡಬೇಕು। ನೋಡಿ ಈ ರೀತಿ, ಇವಾಗ ನಾನು ಇಲ್ಲಿ 2 ಸ್ಪೂನ್ ಅಷ್ಟು ಕೊತ್ತಂಬರಿ ಪುಡಿ ಹಾಕ್ತಾ ಇದೀನಿ। 2 ಸ್ಪೂನ್ ಅಷ್ಟು ಕೊತ್ತಂಬರಿ ಪುಡಿ, 2 ಸ್ಪೂನ್ ಕಾಳು ಮೆಣಸಿನ ಪುಡಿ, 2 ಸ್ಪೂನ್ ಸೋಂಪು ಕಾಳಿನ ಪುಡಿ, ಫೆನೆಲ್ ಸೀಡ್ ಹೇಳ್ತಾರಲ್ಲ ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿರುವಂತದ್ದು, ಇದನ್ನು 2 ಸ್ಪೂನ್ ಹಾಕ್ತಾ ಇದೀನಿ। ಹಾಗೆ 1 ಸ್ಪೂನ್ ಜೀರಿಗೆ ಪುಡಿ, ಜೀರಿಗೆ ಪುಡಿಯು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದೀನಿ। ಇವಾಗ ನಾನು ಇಲ್ಲಿ 2 ಸ್ಪೂನ್ ಅಷ್ಟು ಹುಳಿ ಹಾಕ್ತಾ ಇದೀನಿ। ಹುಳಿ ಅಂದ್ರೆ ನಾನು ಇಲ್ಲಿ ನಮ್ಮ ಕಡೆ ಕೆತ್ತೆ ಹುಳಿ, ಉಂಡೆ ಹುಳಿ ಅಂತಾರೆ, ಅದರ ಪೌಡರ್ ಯೂಸ್ ಮಾಡಿದ್ದೀನಿ। ನೀವು ಹುಣಸೆ ಹಣ್ಣು ಅಥವಾ ಯಾವ ಹುಳಿ ಯೂಸ್ ಮಾಡ್ತಿರೋ ಅದನ್ನ ಯೂಸ್ ಮಾಡಿ। ಇವಾಗ ಹುಣಸೆ ಹಣ್ಣೆಲ್ಲ ನೀವು ಯೂಸ್ ಮಾಡ್ತೀರಾ ಅಂದ್ರೆ ನೀರಲ್ಲಿ ಸ್ವಲ್ಪ ಹೊತ್ತು ಹಾಕಿಬಿಟ್ಟು ಅದರ ರಸವನ್ನು ಹಿಂಡಿ ಹಾಕಬೇಕು। ಈ ರೀತಿ ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ। ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ರೆ ಆಯ್ತು। ಇವಾಗ ನಾವಿಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು। ನೀರು ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಬಿಟ್ಟದು, ಜಾಸ್ತಿ ನೀರು ಮಾಡ್ಕೋಬೇಡಿ। ನಿಮಗೆ ಸ್ವಲ್ಪ ಡ್ರೈ ಆಗಿ ಬೇಕು ಅಂದರೆ ನೀರು ಕಮ್ಮಿ ಹಾಕಿದರೆ ಸಾಕು, ಅಥವಾ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹಾಕಿದರೆ ಸಾಕು, ತುಂಬ ನೀರು ಮಾಡೋದು ಬೇಡ। ಇವಾಗ ಒಂದು ಸತಿ ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ। ನೋಡಿ, ಇವಾಗ ಗ್ರೇವಿ ಚೆನ್ನಾಗಿ ಕುದಿತಾ ಬಂದಿದೆ। ಇವಾಗ ನಾವಿಲ್ಲಿ ಕ್ಲೀನ್ ಮಾಡಿಟ್ಕೊಂಡ ನಂಗ ಮೀನನ್ನು ಈ ಗ್ರೇವಿಗೆ ನಾವು ಹಾಕಬೇಕು। ನೋಡಿ, ಪೆಪ್ಪರ್ ಮಸಾಲ, ಇವಾಗ ನಾವಿಲ್ಲಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡ್ಕೋಬೇಕು, ಹಾಗೆ ಹುಳಿ ಹಾಕುವಾಗ ಸ್ವಲ್ಪ ಜಾಸ್ತಿನೇ ಸೇರಿಸಿ ಇದು ಒಂಥರ ಈ ಪೆಪ್ಪರ್ ಜೊತೆ ಸ್ವಲ್ಪ ಹುಳಿ ಮಿಕ್ಸ್ ಆಗುವಾಗ ಯಾವುದೇ ಫಿಶ್ ಆದರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ। ಇವಾಗ ಈ ರೀತಿ ಫಿಶನ್ನು ಇದಕ್ಕೆ ಹಾಕ್ಕೊಳ್ಳೋಣ, ಹಾಗೆ ಮೆಲ್ಲಗೆ ಒಂದ್ಸತಿ ಮಸಾಲೆಯ ಜೊತೆ ಮೀನು ಮಿಕ್ಸ್ ಆಗುವ ರೀತಿಯಲ್ಲಿ ಮೆಲ್ಲಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು। ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು। ಜಾಸ್ತಿ ಫಾಸ್ಟಾಗಿ ಮಿಕ್ಸ್ ಮಾಡಬೇಡಿ, ಫಿಶ್ ಬೇಗನೆ ಹುಡಿ ಆಗ್ಬೋದು। ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ನಾವು ಒಂದು ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಟರೆ ಸಾಕು। ನೋಡಿ, ಇವಾಗ ಪೆಪ್ಪರ್ ಮಸಾಲ ರೆಡಿಯಾಗಿದೆ, ಇದಕ್ಕೆ ನಾನು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ। ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ। ಇವಾಗ ಪೆಪ್ಪರ್ ಮಸಾಲೆ ರೆಡಿಯಾಗಿದೆ, ಒಂದ್ಸತಿ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಬಿಟ್ಟರೆ ಆಯಿತು। ಇವಾಗ ನಾನಿಲ್ಲಿ ಇದರಿಂದ ಸ್ವಲ್ಪ ಪೆಪ್ಪರ್ ಮಸಾಲೆಯನ್ನು ನಾನು ಸಪ್ರೇಟಾಗಿ ತೆಗೆದಿಡ್ತೀನಿ, ಯಾಕಂದರೆ ನಾವಿಲ್ಲಿ ಇದೇ ಗ್ರೇವಿಯಲ್ಲಿ ಇದನ್ನೇ ನಾನು ಸ್ವಲ್ಪ ಸುಕ್ಕ ಮಾಡಿ ತೋರಿಸ್ತಾ ಇದ್ದೀನಿ। ಒಂದು ವೇಳೆ ನೀವು ಖಾಲಿ ಸುಕ್ಕ ಮಾತ್ರ ಮಾಡ್ತೀರಿ ಅಂದರೆ ನಾವು
ಈ ಫಿಶ್ ಹಾಕ್ತೀವಲ್ಲ ಫಿಶ್ ಹಾಕೋದಕ್ಕೆ ಮೊದಲು ಪೆಪ್ಪರ್ ಮಸಾಲೆ ನಾವು ಕುದಿಲಿಕ್ಕೆ ಇರ್ತೀವಲ್ಲ ಚೆನ್ನಾಗಿ ಕುದಿ ಬಂದಾಗ ಫಿಶ್ ಹಾಕೋದಕ್ಕೆ ಮೊದಲು ನಾವು ತೆಂಗಿನ ತುರಿ ಸೇರಿಸಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಫಿಶ್ ಸೇರಿಸಿದ್ರೆ ಆಯಿತು ನಾನು ಇಲ್ಲಿ ಎರಡು ಐಟಂ ಮಾಡುವ ಕಾರಣ ಈ ರೀತಿ ಮಾಡಿ ತೋರಿಸಿದ್ದೀನಿ ಇವಾಗ ನಾನು ಇಲ್ಲಿ ಒಂದು ಕಪ್ ತೆಂಗಿನ ತುರಿ ಒಂದು ಐದು ಎಸಳು ಬೆಳ್ಳುಳ್ಳಿ ಒಂದು ಸ್ಪೂನ್ ಜೀರಿಗೆ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಮಸಾಲೆ ಸಪ್ರೇಟ್ ತೆಗೆದಿಟ್ಟಿದ್ದೀನಿ ಉಳಿದದನ್ನು ನಾನು ಸುಕ್ಕ ಮಾಡ್ತಿದ್ದೀನಿ ಪೆಪ್ಪರ್ ಸುಕ್ಕ ನಾನು ನೀವು ಖಾಲಿ ಸುಕ್ಕ ಮಾತ್ರ ಮಾಡೋದಿದ್ದರೆ ನಾನು ಆಮೇಲೆ ಹೇಳಿದ್ದೀನಲ್ಲ ಮೆಥಡ್ ಅದೇ ರೀತಿ ಮಾಡಿ ಇವಾಗ ನೋಡಿ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡ ತೆಂಗಿನಕಾಯಿ ತುರಿಯನ್ನು ಈ ಪೆಪ್ಪರ್ ಮಸಾಲ ಗ್ರೇವಿಗೆ ಸೇರಿಸಿಬಿಟ್ಟು ಒಂದ್ಸತಿ ಸಣ್ಣಗೆ ನಿಧಾನವಾಗಿ ಮಿಕ್ಸ್ ಮಾಡ್ತೀನಿ ಇದನ್ನು ಇನ್ನೂ ಕುದಿಲಿಕ್ಕೇನು ಇಡಬೇಕು ಅಂತಿಲ್ಲ ನಾವು ಸ್ಟವ್ ಆಫ್ ಮಾಡಿಕೊಂಡು ಆಮೇಲೆ ಹಾಕೋಬೋದು ಯಾಕಂದರೆ ತೆಂಗಿನ ತುರಿನೂ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥದ್ದು ಫಿಶ್ ಆಲ್ರೆಡಿ ಬೆಂದಿದೆ ನಾವು ಯಾಕಂದರೆ ಪೆಪ್ಪರ್ ಮಸಾಲ ಸಪ್ರೇಟ್ ತೆಗೆದಿಟ್ಟಿದ್ದೀವಲ್ಲ ನೋಡಿ ಈ ರೀತಿ ಇವಾಗ ನಂಗೆ ಮೀನು ಪೆಪ್ಪರ್ ಮಸಾಲ ಪೆಪ್ಪರ್ ಸುಕ್ಕ ಎರಡೂ ರೆಡಿಯಾಗಿದೆ ಥ್ಯಾಂಕ್ ಯು